ಹಲೋ ಫ್ರೆಂಡ್ಸ್, ಇದು ನಿಮಗೆ ಗೊತ್ತಾ? ಒಂದು ಸೀನಿನ ವೇಗ ಏನಿದೆ ಅಂತ ಸಾಕಷ್ಟು ಜನಕ್ಕೆ ಇದು ಗೊತ್ತಿಲ್ಲ ಅಂತ ಅನ್ಕೊಂತೀನಿ. ನಾವು ಸೀನೋ ಅಂತ ಒಂದು ಸೀನಿನ ವೇಗ 100 ಮೈಲ್ ಅಥವಾ 150 ಕಿಲೋಮೀಟರ್ ವೇಗದಲ್ಲಿ ಬರುವಂತದ್ದಾಗಿರುತ್ತೆ. ನಾವು ಒಂದು ಸಾರಿ ಸೀನೋದ್ರಿಂದ ನಮ್ಮ ದೇಹದಿಂದ 1,00,000 ಸೂಕ್ಷ್ಮ ಜೀವಿಗಳು ಹೊರಗೆ ಬರುತ್ತೆ ಅಂದ್ರೆ ನೀವು ನಂಬಲೇಬೇಕಾಗತ್ತೆ. ಈ ವಿಷಯ ಹೊಸದಾಗಿದ್ದು ಇನ್ನ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿರುವಂತ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ. ಇಂಥ ಮಾಹಿತಿ ಉಳ್ಳಂತ ವಿಡಿಯೋ ಒಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಲವ್ ಯು ಆಲ್.